ಕಡುಬು ಜೊತೆ ಕಾಫ್ ಸಿರಪ್ ನ ಮಿಕ್ಸ್ ಮಾಡ್ಕೊಂತೀನಿ ಬ್ರೋ. ಕಾಫ್ ಸಿರಪ್ ನ ಹಂಗೆ ಕುಡಿದ್ರೆ ವಾಂತಿ ಬರೋ ತರ ಆಯ್ತದೆ ಕಣ್ರೋ. ಅದನ್ನ ಕಡುಬು ಜೊತೆ ತಿನ್ನಕ್ ಹೇಳ್ತಿರಲ್ಲ. ಬಟ್ ಸ್ಟಿಲ್ ಈ ರಿಸ್ಕಿ ಆದ ಚಾಲೆಂಜ್ ನ ಅಕ್ಸೆಪ್ಟ್ ಮಾಡ್ತೀನಿ ಗೈಸ್. ಚಾಲೆಂಜ್ ಅಕ್ಸೆಪ್ಟೆಡ್ ಗೈಸ್. ದಿಸ್ ಈಸ್ ನಮ್ಮ ಅಮ್ಮ ನೆನೆ ಮಾಡಿದ ಕಡುಬು. ವಿ ಆರ್ ಟೇಕಿಂಗ್ ಕಾಫ್ ಸಿರಪ್. ಕಾಫ್ ಸಿರಪ್ ಫುಲ್ ಖಾಲಿ ಆಗ್ಬಿಟ್ಟೈತೆ, ಸ್ವಲ್ಪ ಮಾತ್ರ ಐತೆ. ಅದನ್ನ ಇಟ್ಕೊಂಡು ಚಾಲೆಂಜ್ ಮಾಡೋಣ. ಓಕೆ, ಘಾಟು. ನೌ ವಿ ವಿಲ್ ಪುಟ್ ಕಾಫ್ ಸಿರಪ್ ಆನ್ ದಿ ಟಾಪ್ ಆಫ್ ಕಡುಬು. ಜೈ ಮಕ್ಕಳಮ್ಮ. ಗೈಸ್ ಹೆಂಗೈತೆ ಅಂತಂದ್ರೆ ಕಸ್ರೆ ಗಂಟ್ಲೆಲ್ಲ ಹಂಗೆ ಕೂಲ್ ಆಯ್ತೈತೆ. ಬಟ್ ಕಡುಬು ಟೇಸ್ಟ್ ಹಂಗೆ ಐತೆ. ಆ ಕಡುಬುದು ಸ್ವೀಟ್ನೆಸ್ ಏನ್ ಮಾಡ್ತೈತೆ ಅಂತಂದ್ರೆ ಅದನ್ನ ಡಾಮಿನೇಟ್ ಮಾಡ್ತೈತೆ. ಹಂಗಿದ್ರೇನು ಆ ಕಸ್ರೆ ಮತ್ತೆ ಆ ಮಿಂಟ್ ಫ್ಲೇವರ್ ಎಲ್ಲ ಹಂಗೆ ಗಂಟ್ಲೆಲ್ಲ ಐತೆ ಗೈಸ್. ಯಾರು ಕಾಫ್ ಸಿರಪ್ ನ ಹಾಕೊಂಡು ಎಲ್ಲೂ ಟ್ರೈ ಮಾಡ್ಬೇಡ್ರಿ ಗೈಸ್. ಓಕೆ, ನಾನ್ ಯಾಕೆ ಟ್ರೈ ಮಾಡಿದೆ ಅಂತಂದ್ರೆ ನನ್ಗೆ 2-3 ದಿವಸದಿಂದ ಕೋಡ್ ಐತೆ ಗೈಸ್, ಅದಕ್ಕೆ ಇದನ್ನ ಟ್ರೈ ಮಾಡಿದೆ. ಓಕೆ ಗೈಸ್, ನಿಮ್ಗೂ ಈ ತರ ವಿಯರ್ಡ್ ಕಾಂಬಿನೇಷನ್ಸ್ ಬಗ್ಗೆ ಐಡಿಯಾಸ್ ಇದ್ರೆ ಕಮೆಂಟ್ ಅಲ್ಲಿ ಕಮೆಂಟ್ ಮಾಡಿ, ಹಂಗೆ ನನ್ನ ಫಾಲೋ ಮಾಡಿ. ಓಕೆ ನಾ